ಕೊಡಿಸ್ತೀನಿ ತಗೋತೀರಾ? ಅಲ್ಲ ತಗೋತೀನಿರ ಕೊಡಿಸ್ತೀನಿ, ನಂದೇನಿಲ್ಲಪ್ಪ. ಆಮೇಲೆ ಈಗ ನಮ್ಮ ಇನ್ಸ್ಪೆಕ್ಟರ್ ಬರ್ತಾರೆ, ಬಂದಾಗ ನೀವು ಈ ಥರ ನೀರಲ್ಲಿ ಮುಳುಗೋಗ್ಬಿಟ್ಟಿದೆ ಆಯಿತಾ, ಇಲ್ಲಿವರೆಗೂ ನೀರು ಬಂದುಬಿಟ್ಟಿದ್ದು, ಆವಾಗ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಫಸ್ಟ್ ಫ್ಲೋರ್ಗೆ ಹೋದೆ. ಹಾಂ, ಒಂದು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರೋ ಥರದ್ದು ಏನಾರು ಒಂದು ಕೊಡಿ. ಕೋಲೆನ್ನ ಕೋಲು ಕೋಲೆ ಬಾಬು. ಯಾವ ಊರವರು? ಚಿತ್ತೂರು. ಕಡೆ ಚಿತ್ತೂರು? ಆಂಧ್ರ? ಹಾಂ ಹಾಂ ಹಾಂ. ತಮಿಳ್ನಾಡು? ಇಲ್ಲ. ಈಗ ಸೈಕ್ಲೋನ್ ಬಂತಲ್ಲ ಈಗ 2 ತಿಂಗಳು ಮುಂಚೆ, ಎಲ್ಲಿದ್ರೆ ನೀವು? ಸೈಕ್ಲೋನ್ ಬಂದಾಗ ಇಲ್ಲೇ ಇತ್ತು. ಇಲ್ಲೇ ಇದ್ರಾ? ಇವಾಗ ಏನಾಗಿದೆ ಗೊತ್ತಾ, ಕೇಂದ್ರ ಸರ್ಕಾರದಿಂದ ದುಡ್ಡು ಕೊಡೋಕೆ ಸ್ಟಾರ್ಟ್ ಮಾಡವ್ರೆ. ಆಂಧ್ರ, ಬಂಗಾಳ ಕೊಲ್ಲಿ, ತಮಿಳ್ನಾಡಲ್ಲೆಲ್ಲ ಸೈಕ್ಲೋನಲ್ಲಿ ಜನಗಳೆಲ್ಲ ಕೊಚ್ಕೊಂಡು ನೀರೆಲ್ಲ ಮನೆಗಳಿಗೆ ತುಂಬ್ಕೊಂಡು ಹೊರಟೋಯ್ತಲ್ಲ, ಗೊತ್ತಲ್ಲ ನಿಮಗೆ ಏನಾಯ್ತು ಹೇಳಿ? ಅದು ಅದಕ್ಕೆ ನಷ್ಟ ಪರಿಹಾರ ಕೊಡ್ತಾ ಇದ್ದಾರೆ. ಹಾಂ, ನಷ್ಟ ಪರಿಹಾರ ಕೊಡ್ತಾ ಇದ್ದಾರೆ. ಅದಕ್ಕೆ ಇವಾಗ ಏನು ಅಂತಂದ್ರೆ, ನಮಗೂ ತುಂಬ ಜನ ಖಾಲಿ ಮಾಡಿಕೊಂಡು ವಿಷಯ ಕೇಳಿಸ್ಕೋಬೇಕು. ಈ ಬಾಪ್ಪ, ಹಾಂ ಕುಚ್ ಹಾಂ, ನಷ್ಟ ಪರಿಹಾರ ಕೊಡ್ತಾವ್ರೆ. ಗೌರ್ಮೆಂಟಿಂದ ಏನು ಮಾಡಿದಾರೆ ಗೊತ್ತಾ, ತುಂಬ ಜನ ಅಲ್ಲೆಲ್ಲ ಮನೆಗಳು ಖಾಲಿ ಮಾಡಿಕೊಂಡು ಬೆಂಗಳೂರಿಗೆ ಬಂದು ಸೆಟ್ಲ್ ಆಗ್ಬಿಟ್ಟೈತೆ. ಇವಾಗ 1,00,000 ರೂಪಾಯಿ ದುಡ್ಡು ತಂದು ಕೊಟ್ಬಿಟ್ಟವ್ರೆ, ಇವಾಗ ಹಂಚಬೇಕು. ಅದಕ್ಕೆ ಇವಾಗ ನಾನು ಸರ್ಕಾರದಿಂದ ದುಡ್ಡು ಕೊಡಿಸ್ತೀನಿ, ತಗೋತೀರಾ? ಅಲ್ಲ ತಗೋತೀನಿರ ಕೊಡಿಸ್ತೀನಿ, ನಂದೇನಿಲ್ಲಪ್ಪ. ಆಮೇಲೆ ಆಯ್ತು, ಕೊಡಿಸಿ. ಯಾವೂರು? ನಮ್ದು ತಮಿಳ್ನಾಡು ಕಡೆನೆ. ಹಾಂ ಹಾಂ ಸರಿ. ಇವಾಗ ತಮಿಳ್ನಾಡು ಬರಿಲ್ಲ, ಆಂಧ್ರ ಬರಿಲ್ಲ, ನಾವಿರೋದು ಇಲ್ಲೇ ಅಷ್ಟೇ. ಹಾಂ ಹೇಳಿ, ಎಷ್ಟು ಜನ ಇದ್ರೆ ನಿಮ್ಮೂರಲ್ಲಿ, ನಿಮ್ಮ ಮನೇಲಿ? ನಮ್ಮ ಮನೇಲಿ 5 ಜನ. 5 ಜನ? ಎಷ್ಟು? 6 ಜನ ಇದೆ. ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಈಗ ನಮ್ಮ ಇನ್ಸ್ಪೆಕ್ಟರ್ ಬರ್ತಾರೆ, ಬಂದಾಗ ನೀವು ಈ ಥರ ನೀರಲ್ಲಿ ಮುಳುಗೋಗ್ಬಿಟ್ಟಿದೆ ಆಯಿತಾ, ಇಲ್ಲಿವರೆಗೂ ನೀರು ಬಂದುಬಿಟ್ಟಿದ್ದು, ಆವಾಗ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಫಸ್ಟ್ ಫ್ಲೋರ್ಗೆ ಹೋದೆ, ಅಲ್ಲಿಗೂ ನೀರು ಬಂದುಬಿಡ್ತು. ಅದನ್ನೆಲ್ಲ ತೋರಿಸಿ. ಹಲೋ. ಹಾಂ ಸರ್, ಅದೇ ಇದು ಇದು ತಮಿಳ್ನಾಡು ಇವರು, ಅದೇ ಸೈಕ್ಲೋನ್ದು ಸಾಹೇಬ್ರು. ಒಂದು ಒಂದು ಇವರು ಫಂಡ್ ನಮ್ಮ ಕ್ಯಾಶಿಯರ್ ಸರ್, ಇವರೇ. ಹಾಂ ಬನ್ನಿ. ಸೈಕ್ಲೋನ್ ನೋಡಿದ ತಮಿಳ್ನಾಡಲ್ಲಿ ಇದ್ರ ನೀವು? ಮೊನ್ನೆ ಇದ್ರದ? ಹಾಂ. ಹಲೋ, ಏನು ಹೆಸರು? ಬಾಬು. ನೀವು ಒಂದು ಫೋಟೋ ಹೊಡ್ಕೊಂಬಿಡ್ಲಾ ಇವರಿಗೆ? ಧನ್ಯವಾದ ಸರ್. ಹಾಂ ಹಂಗೆ. ಹಾಂ, ಒಂದು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರೋ ಥರದ್ದು ಏನಾರು ಒಂದು ಕೊಡಿ. ಹಿಂಗೆ ಹೋಗ್ಬಿಟ್ನಲ್ಲ, ಸಂಸಾರ ಎಲ್ಲ ಕಳ್ಕೊಂಬಿಟ್ಟೆ ಅನ್ನೋ ಥರದ್ದು ಒಂದು ಕೊಡಿ. ಹಾಂ ಹಾಂ ಹಾಂ, ಹಂಗೆ. ಎದೊಳಕ್ಕಾಗಲ್ವಾ? ಇಲ್ಲ ಸರ್, ಸೊಂಟ ನೋವು. ಈಗ ಸುನಾಮಿ ಬಂತಲ್ಲ ಸೈಕ್ಲೋನು, ಹಾ ಆ ಟೈಮಲ್ಲಿ ನೀವೇನು ಮಾಡ್ತಿದ್ದೆ? ಮಳೆ ಬಂದ್ಬಿಡ್ದು ಏನು ಮಾಡೋಕ್ಕಾಗಲಿಲ್ಲ, ಫುಲ್ ನೀರು ಇಲ್ಲಿ ತನಕ ಬಂದ್ಬಿಡ್ತು. ಎಲ್ಲಿವರೆಗೂ ಇತ್ತು? ಇಲ್ಲಿ ಇಲ್ಲಿವರೆಗೂ ಇತ್ತು. ನಿಮ್ಗೆ ಬೀಜನ ಬರುತ್ತಾ? ಮತ್ತೆ ಹೆಂಗೆ ಇಲ್ಲಿವರೆಗೂ ಬಂದೆ? ಹಂಗೆ ಬಂದ್ಬಿಟ್ಟು ಏನು ಮಾಡೋದು, ಹಂಗೆ ಬಂದ್ಬಿಟ್ಟು ಏನು ಮಾಡೋದು. ಯಾರೋ ಒಬ್ರು ಹಗ್ಗ ಹಾಕೋರು ಹೇಳ್ಕೊಂಡ್ಬಂದ್ವಿ. ಹಗ್ಗ ಹಾಕಿ ಹೇಳ್ಕೊಂಬೋದಕ್ಕೆ ನಾವೆಲ್ಲ ರಿಪೋರ್ಟ್ ಬರ್ಕೋಪ್ಪ. ಹೇಳ್ಲಕ್ಷ ಬಾಬು, ಏನಪ್ಪ ಪೂರ್ತಿ ಹೆಸರು? ಬಿ ಬಾಬು. ಬಿ ಬಿ ಅಂದ್ರೆ ಏನು? ಅದು ಏನು ಬಿ ಅಂದ್ರೆ? ಯಾರು? ನಮ್ದು ಊರ ಹೆಸರು? ತಂದೆ ಹೆಸರ? ಅಲ್ಲ, ನಮ್ಮ ತಂದೆ. ಏನು ಹೆಸರು ತಂದೆ ಹೆಸರು? ಗುರಪ್ಪ. ಗುರಪ್ಪ ಜಿ ಬರ ಬಿ ಗುರಪ್ಪ ಅಂತ. ಗುರಪ್ಪ ನಾಯ್ಡು ಸರ್, ಇವ್ರ ತಾತ ನಿಲ್ಸಿಲ್ಲ, ಹಂಗೆ ಕ್ಯಾರಿ ಆಗಿದೆ ಸರ್. ಹಂಗೆ ನಮ್ದು ವಂಶ, ಇದು ಹಂಗೆ ವಂಶ ಪರಂಪರೆಯಿಂದ. ಬಿ ಗುರಪ್ಪ ನಾಯ್ಡು. ಗುರಪ್ಪ ನಾಯ್ಡು. ಸೊಂಟ ಸೊಂಟ ನೋವಿದೆ, ಗಂಟ್ಲೆಲ್ಲ ನೋವಿದೆ. ನನಗೆ ಮೆಡಿಸಿನ್ ಕೊಡೋಕೆ ಬಂದಿಲ್ಲ, ಅಲ್ಲಿಂದ ಬಂದಿದ್ದ ದಾರಿ ಹೇಳ್ಬೇಕು ನನಗೆ. ನೀವು ಮಳೆಯಲ್ಲಿ ಹಗ್ಗ ಕೇಳಿದ್ರಲ್ಲ, ಎಷ್ಟು ಜನ ಬಂದ್ರಿ? ನಾವು 5-6 ಜನ ಸರ್. 6 ಜನ? ಯಾವ ಊರಲ್ಲಿ? ತಮಿಳ್ನಲ್ಲಿ ಯಾವ ಊರು ನಿಮ್ಮದು? ನಮ್ಮದು ತಿರುತ್ತಣಿ. ತಿರುತ್ತಣಿ?
ಓ ಸುಬ್ರಹ್ಮಣ್ಯ ದೇವಸ್ಥಾನ ಇದೆಯಲ್ಲ ಅಲ್ಲೇ ಸರ್. ಆರು ಜನ ಬರ್ಬೇಕಾರೆ ನಿಮ್ಗೆ ಸೆಂಟ್ರಲ್ ಏನಾದ್ರು ಊಟ ತಿಂಡಿ ಕೊಟ್ರೆ ಅಗ್ಗ ಅಗ್ಗ ಕೇಳ್ಕೊಟ್ರೆ ಇವ್ರದ್ದು ಹೋಟ್ಲ್ ಇದೆ ಸರ್ ಅಮ್ಮ ಅವ್ರದ್ದು, ಒಂದು ರೂಪಾಯಿಗೆ ಐದು ಇಡ್ಲಿ ಅಂತ ಕೊಡ್ತಾ ಇದಾರಲ್ಲ. ಹೌದಾ? ಅದು ತಿನ್ಬಿಟ್ಟು ಎಷ್ಟು ಇಡ್ಲಿ ತಿನ್ರಿ ಸರ್? ಅಲ್ಲಿಗೆ ಸಿಕ್ಕಾಪಟ್ಟೆ ಜನ. ಹೌದಾ ಸರಿ, ಇಡ್ಲಿ ತಗೊಳ್ರಿ, ಇಡ್ಲಿ ಇಟ್ಕೊಳ್ರಿ. ಆರು ಜನಕ್ಕೆ ಸಾಕಾಗುತ್ತೆ ಇಡ್ಲಿ, ಇದು ತಿಂದ್ರಿ ನೀವು ಸಾಕ ಇಟ್ಕೊಳ್ಳಿ ಅದು. ಆಮೇಲೆ ಆಮೇಲೆ ಸೀರೆ ಬಟ್ಟೆ ಹೊಸ ಬಟ್ಟೆ ಹಾಕೊಂಡಿದ್ರಾ ಸರ್? ಉಟ್ಟು ಬಟ್ಟೆಲೆ ಬಂದಿದ್ದು ಅಂತ ಹೇಳಿದ್ರು ಸರ್. ಇದೇ ಬೇರೆಯವ್ರದ್ದು ಬಟ್ಟೆ. ನೀವು ಹಾಕೊಂಡ ಬಟ್ಟೆ ಹೊಸದ ಹಳೇದ? ಹಳೇದು. ಹಳೆ ಬಟ್ಟೆ ಎಷ್ಟು ಇರ್ಬೋದು ದುಡ್ಡು? ಅದ್ರದ್ದು ಏನು ಎಷ್ಟು ಅಂತ ಹೇಳಕ್ಕ ಸರ್? ಎಷ್ಟು ಅಂತ ಹೇಳಕ್ಕ? 100 200 500 1000 ಸರ್. ನನ್ನ ಹತ್ರ ಹೇಳಿದ್ರು ನೀರೆಲ್ಲ ಎದ್ದು ಬಿಡ್ತಲ್ಲ ಬಾತ್ರೂಮ್ ನೀರೆಲ್ಲ ಬಂದು ನೀರ್ ಒಳಗಡೆ ಬಟ್ಟೆ ಎಲ್ಲ ಗಲೀಜಾಗಿ. ನಮ್ಮ ಹುಡುಗರಿಗಂತೂ ಎದ್ದಿಲ್ಲ ಸರ್, ಹಂಗಿದಾರೆ ಹುಡುಗರು ಎದ್ದಿಲ್ಲ. ಜ್ವರ ಅವತ್ತಿಂದ ಜ್ವರ ಹೋಗಿ ಅಲ್ವಾ ಸರ್? ಅದಕ್ಕೊಂದು ಫಂಡ್ ಕೊಡಿ ಸರ್. ಎಷ್ಟು ವಯಸ್ಸು ಮಕ್ಕಳಿಗೆ? ಮಕ್ಕಳಿಗೆ ಒಬ್ಬರಿಗೆ 6 ವರ್ಷ, ಒಂದು ಹುಡುಗಿಗೆ 10 ವರ್ಷ. ಹುಡುಗಿಗೆ 10, 6, 2, 2 ಕೊಡಿ ಸರ್. ಇದು ಹಾಸ್ಪಿಟಲ್ ತೋರಿಸಿ ಫಸ್ಟ್ ಮಕ್ಕಳಿಗೆ ಆಯ್ತಾ? ನಿಮಿಷ ಚೆಕ್ ನಿಲ್ಸಕ್ ಕೇಳ್ಬಿಟ್ಟೆ ಬಾಬು. ಏಳು ಬಾಬು ಹೆಸರು ಲಕ್ಷ ಚೆಕ್ ಬರೀಪ್ಪ, ಬರ್ಕೊಂಬಂಬಿಡು ಅಪ್ಪ. ನಿಮ್ಮ ಹೆಂಗಸರು ಎಲ್ಲ ಇದಾರಪ್ಪ, ಚೆನ್ನಾಗಿದ್ದಾರಪ್ಪ. ಏನು ಮಾಡ್ತಾರಪ್ಪ ಅವರು? ಸುಮ್ಮನೆ ಇದ್ದಾರಾ? ಅಲ್ಲ ಹುಷಾರಾಗಿದ್ದಾರಾ? ಪರವಾಗಿಲ್ಲ ಸರ್, ಕೆಮ್ಮಿದೆ. ಕೆಮ್ಮಿದ್ಯಾ? ಇವ್ರಿಗೂ ಕೆಮ್ಮಿತ್ತು ಸರ್, ಇವಾಗ ಒಂಚೂರು ಕಮ್ಮಿ ಆಯ ಸರ್. ನಿಂಗೂ ಕೆಮ್ಮಿತ್ತ? ಸರ್ ಅದು ಹೇಳೋಣ, ನೀನೇ ಹೇಳಿ ಸರ್. ಒಂದು ಪ್ರಾಬ್ಲಮ್, ಮೋಲ್ಡ್ ಮನೆನೇ ಬಿದ್ದೋಯ್ತು ಸರ್. ನೀರಿತ್ತಲ್ವಾ ಅಪ್ಪ? ಯಾರು ನಿಮ್ಮಿಂದ ಮೋಲ್ಡ್ ಮನೆ ಇತ್ತ ನಿಮ್ದು? ಬಿದ್ದೋಯ್ತಾ ಸರ್? ನಿಮ್ಗೆ ಮೊದಲೇ 8 ವೀಕ್ ಇದೆ, ಜಾಸ್ತಿ ಇದು ಮಾಡ್ಕೋಬೇಡಿ ಸರ್. ಹೇಳಿ ಕರೆಕ್ಟಾಗಿ ಹೇಳ್ಬೇಕಲ್ಲ, ರಿಪೋರ್ಟ್ ಸೆನ್ಸಸ್ ಮಾಡಿರಿ. ನಾನೇನೋ ಕಮ್ಮಿ ಪ್ರಾಬ್ಲಮ್ ಅಂದ್ಕೊಂಡಿದ್ದೆ ಸರ್. ವಿನಯ್ ರಿಪೋರ್ಟಿಂಗ್ ಸರ್. ಸರ್ ಮೋಲ್ಡ್ ಮನೆ ಎಷ್ಟಂತಸ್ತು? ಒಂದು ಮಾಡಿನೇ ಸರ್ ಫಸ್ಟ್ ಸರ್. ಒಂದು ಫ್ಲೋರ್ ಮನೆ ಮಳೆ ಬಂದಾಗ ಬಿದ್ದೋಗಿದೆ ಸರ್. ಬಿದ್ದಿ ಬೆನ್ನಿ ಬಿದ್ದಿದೆ ಸರ್. ನಾನು 2 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೆ ಸರ್. ಇನ್ನೊಂದು 2 ಲಕ್ಷ 4 ಲಕ್ಷ ಸ್ಯಾಂಕ್ಷನ್ ಮಾಡಿ ಸರ್. ಹಾಂ ಕಳಿಸಿ ಸರ್, ಕಳಿಸಿ ಸರ್. ಬೇಕಾಗುತ್ತಲ್ಲ ತೋರಿಸು, ಅಲ್ಲಿಂದ ತಗೋ ಓಡ್ಬಾ. ಇಲ್ಲಿ ನೋಡಿ ಸರ್ ಎಷ್ಟು ಕಷ್ಟದಲ್ಲಿ ನಡೀತಾವೆ. ಅಯ್ಯೋ ಕೂತಿರ್ಬೇಕು, ಮಲ್ಗಕ್ಕೂ ಹೋಗಲ್ಲ, ಕೂತಿರ್ಬೇಕು. ಇಲ್ಲ ಆಗುತ್ತೆ, ನಡೆದು ನಡುತ್ತು, ನಡ್ಕೊಂಬಂದು ತೋರ್ಸಪ್ಪ. ಅಯ್ಯೋ ಅಮ್ಮ ಕೂತ್ಕೊಂಬಿಡಪ್ಪ, ಕೂತ್ಕೊಪ್ಪ, ಕೂತ್ಕೋ, ಇಲ್ಲಿ ಕೂತ್ಕೋ, ಕೂತ್ಕೊಂಬಿಡಪ್ಪ. ಅಲ್ಲಪ್ಪ ನೋಡ್ರಿ, ಇನ್ನೊಂದು ವಿಷಯ ಗೊತ್ತಾ ಸರ್? ತಮಿಳ್ನಾಡು ಚೆಕ್ ಸರ್ಕಾರದವರು ಚೆಕ್ ಕೊಟ್ಟಿದ್ರಂತೆ ಸರ್, ಮಳೆಲೆ ನೆಂದೋಯ್ಬಿಡ್ತಂತೆ ಸರ್. ಮಳೆಲ್ ನೆಂದೋಯ್ತಾ ರೇಷನ್ ಕಾರ್ಡ್ ಎಲ್ಲ? ಪೂರ್ತಿ ಬಾಬು ಬಾಬು ನಾಯ್ಡು ಸರ್, ಒಂದು ರೇಷನ್ ಕಾರ್ಡ್ ಮಾಡ್ಸಪ್ಪ. ರೇಷನ್ ಕಾರ್ಡು, ಪ್ಯಾನ್ ಕಾರ್ಡು, ವೀಸಾ ಪಾಸ್ಪೋರ್ಟ್ ಆಯ್ತಾ? ಒಂದು ವೀಸಾ ಪಾಸ್ಪೋರ್ಟ್ ಮಾಡಿಸ್ಬಿಡಪ್ಪ ಹಂಗೇನೆ. ಏನ್ ಬೇಡ ಸರ್, ಸರ್ ಅವ್ರಿಗೆ ನೆಕ್ಸ್ಟ್ ಪರಿಹಾರ ಕೊಡಿ ಸರ್. ಇದು ಕೊಟ್ಟಿದ್ದೇನಪ್ಪ ಇದು? ಒಟ್ಟು ಎಷ್ಟು ಕೊಟ್ಟಿದ್ದೀನಿ ನಾನು ನೋಡಿ, ತೆಗಿ ತೆಗಿ ತೆಗಿ. ಏನು ಸರ್ ಪಕ್ಕದ್ರು? ಅದೇ ಪಕ್ಕದೊಡಲಿ ಎರಡು ಕಾಲು ಇಲ್ವೇ ಅಲ್ಲ ಅವ್ರಿಗೆ, ಅವ್ರಿಗೆ ಕೊಡ್ಬೇಕಾ? ಆಯ್ತು ನಿಮಿಷ ಹೇಳಿ ಸರ್, ಕೊಟ್ಟು ಬರ್ತೀನಿ ಸರ್. ಅವ್ರು ಕೊಡ್ತು ಬಂದೆ ಸರ್. ಕೊಟ್ರೆ ಎಲ್ಲ ದುಡ್ಡು ಕೊಟ್ರು ಸರ್? ಕೊಟ್ಟು ಈಸ್ಕೊಂಡವ್ರು ಸರ್. ಓಕೆ ಎಷ್ಟು ಕೊಟ್ರು ನಿಮಗೆ? ಎಲ್ಲಿ ಕೊಟ್ಟರು ಈಸ್ಕೊಂಡು ಹೋಗ್ಬಿಟ್ರಲ್ಲ. 5 ಜನ ಕೊಟ್ರು ಅಂತೀಯ? ಈಸ್ಕೊಂಡು ಹಿಂಗೆ ಮಾಡ್ತಾ ಇದ್ದೀನಿ ಅಂದ್ರೆ ನೀವು? ಇಲ್ಲ ಸರ್ ಕೊಟ್ಟು. ಅವ್ರಿಗೇನು ಕಾಲ್ ಪ್ರಾಬ್ಲಮ್ ಇದೆಯಾ? ಹ್ಞೂ ಸರ್, ಸೊಂಟ ಪ್ರಾಬ್ಲಮ್, ಕಾಲ್ ಪ್ರಾಬ್ಲಮ್, ಆರೋಗ್ಯದ ಪ್ರಾಬ್ಲಮ್. ಕೊಟ್ರ ದುಡ್ಡು ನಿಮಗೆ? ನಡೀರಿ ನೋಡೋಣ ಹೆಂಗೆ ನಡೀತೀರಾ, ಕಾಲ್ ತೋರಿಸಿ ನಡೀರಿ. ಹಾಂ ಯಾವ ಕಾಲ್ ಪ್ರಾಬ್ಲಮ್ ಆಗಿರೋದು? ಕಾಲು ಯಾವ ಕಾಲ್ ಪ್ರಾಬ್ಲಮ್ ಆಗಿರೋದು ನಿಮಗೆ? ಕಾಲ್ ಪ್ರಾಬ್ಲಮ್ ಅಲ್ಲ, ಇಲ್ಲಿ ನೋವಿದೆ, ಈ ಮಂಡಿ ನೋವಿದೆ. ಮತ್ತು ಇಲ್ಲಿ ಹೆಂಗೆ ಕೆಲಸ ಮಾಡ್ತೀರಿ? ಮತ್ತು ಅಲ್ಲಿ ನಮ್ಮ ಕ್ಯಾಮ್ರಾ ಇದೆಯಲ್ಲ, ಹೆಂಗೆ ಕೆಲಸ ಮಾಡೋಕ್ಕೆ ಸಾಧ್ಯ ನಿಮಗೆ? ಅಲ್ಲಿ ಕ್ಯಾಮ್ರಾ ಉಂಟು, ಇದು ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ ಕಾಮಿಡಿ ಪ್ರೋಗ್ರಾಮ್ ಮರ್ರೆ ಇದು.